ಬಮ್ಮ ಬಾ, ಇವಳೇ ನನ್ನ ಮಗಳು. ಹೌದಾ? ನೋಡಮ್ಮ, ಬೇಗ ಹೋಗಿ ರೆಡಿ ಆಗ್ಬಿಟ್ಟು ಬಾ. ಲೇ, ಮಗಳನ್ನ ಕರ್ಕೊಂಡು ಹೋಗು. ಬಾಮ್ಮ. ಏನಮ್ಮ ಇದೆಲ್ಲ? ನಿಮ್ಮಪ್ಪ ನಿನಗೊಂದು ಹುಡುಗ ನೋಡಿದ್ದಾರೆ, ಸುಮ್ಮನೆ ಮದುವೆ ಮಾಡ್ಕೋ. ಹುಡುಗ ಇಂಜಿನಿಯರ್ ಅಂತೆ ಹೇಳಿದ್ದ. ಅರ್ಥ ಆಯ್ತಾ? ಬೇಗ ರೆಡಿ ಆಗ್ಬಾ, ತಗೋ. ರೆಡಿ ಆದ್ಯಾ? ಹ್ಞೂ ಅಮ್ಮ, ನೀನು ಹೋಗಿರು, ನಾನು ಬರ್ತೀನಿ. ಹ್ಞೂ ಸರಿ, ನೀನು ಬರ್ತಾ ಈ ಟ್ರೈನು ತಗೊಂಬಾ. ಹ್ಞೂ. ಸ್ವಾಮಿ ನೋಡ್ರಿ, ನಿಮ್ಮ ಮಗಳು ವಿಶ್ವರೂಪನಾ? ಏನ್ ಹೇಳ್ತಾ ಇದ್ರಿ ಅಳಿ ಅಂದ್ರೆ? ರೇ, ಕತ್ತಲ್ ಏನಿದೆ ನೋಡ್ರಿ. ಏನ್ರಿ, ಮದ್ವೆ ಆಗಿರೋ ಹುಡುಗಿನ ಕರ್ಕೊ ಬಂದ್ ನನಗ್ ಗಂಟಾಕಿ ಮೋಸ ಮಾಡ್ಬೇಕು ಅನ್ಕೊಂಡಿದೀರಾ? ಒಳ್ಳೆ ಸ್ಟೇಟಸ್ ಇರೋ ಜನ ಅನ್ಕೊಂಡು ನಿಮ್ ಜೊತೆ ಸಂಬಂಧ ಬೆಳ್ಸಕ್ ನೋಡಿದ್ವಿ. ನೀವಿಂತ ಚೀಪ್ ಮೆಂಟಾಲಿಟಿ ಜನ ಅಂತ ಗೊತ್ತಾಗಿದ್ರೆ ನಾವ್ ಇಲ್ಲಿ ಬರ್ತಾನೆ ಇರ್ಲಿಲ್ಲ. ಏಯ್, ಏನ್ ನೋಡ್ತಾ ಇದೀರಾ? ನಡೀರಿ, ಹೋಗೋಣ. 53ನೇ ಸಂಬಂಧ ಇದು ಓಕೆ ಆಗ್ಲಿಲ್ಲ. ಏನೇ ಮಾಡಿದ್ಯಾ ನೀನು? ಎಂಥ ಕೆಲಸ ಮಾಡ್ಬಿಟ್ಟಿಯಲ್ಲೇ, ಒಂದೇ ಒಂದು ನಿಮಿಷದಲ್ಲಿ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಹಾಳು ಮಾಡಿಬಿಟ್ಟಿಯಲ್ಲ. ಏನಾಯ್ತು ಹೇಳು, ಯಾರು ನಿಂಗೆ ಈ ತಾಳಿ ಕಟ್ಟಿದ್ದು? ಬೇರೆಯವ್ರಿಗೆ ಮದುವೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಆ ಲೋಫರ್ ಇಂಥ ಕೆಲಸ ಮಾಡಿದಾನ, ನಾನು ಅವನ ಸುಮ್ಮನೆ ಬಿಡೋದಿಲ್ಲ. ಅಪ್ಪ, ಇದ್ರಲ್ಲಿ ಗುಣಂದ ಏನು ತಪ್ಪಿಲ್ಲ ಅಪ್ಪ, ನಾನೇ ಅವನಿಗೆ ಮದ್ವೆ ಮಾಡ್ಕೊಳ್ಳೋಣ ಅಂತ ಫೋರ್ಸ್ ಮಾಡಿದ್ನಪ್ಪ. ಪ್ಲೀಸ್ ಅಪ್ಪ, ಅವನಿಗೇನು ಮಾಡಬೇಡಿ ಅಪ್ಪ. ಹಾಗಾದ್ರೆ ಅವನ ಏನು ಮಾಡಬಾರ್ದ? ಬೇಡ ಅಪ್ಪ, ಅವನಿಗೇನು ಮಾಡಬೇಡಿ, ಅವನ್ ತುಂಬಾ ಒಳ್ಳೆನೋ ಅಪ್ಪ. ಸರಿ, ಹಾಗಾದ್ರೆ ಅವನ್ ಏನು ಮಾಡಬಾರ್ದು ಅಂದ್ರೆ ನಾನು ಹೇಳ್ದಂಗ್ ನೀನು ಮಾಡ್ಬೇಕು. ನೀವೇನ್ ಹೇಳಿದ್ರು ಮಾಡ್ತೀನಿ ಅಪ್ಪ, ಆದ್ರೆ ಗುಣಂಗ್ ಮಾತ್ರ ಏನು ಮಾಡ್ಬೇಡಿ ಅಪ್ಪ. ಏನ್ ಮಾಡ್ಬೇಕು ನಾನು ಹೇಳಿ ಅಪ್ಪ. ನಿನ್ನ ಕತ್ತಲ್ಲಿರೋ ದರಿದ್ರ ತಾಳಿನ ಮೊದಲು ಕಿತ್ತು ಬಿಸಾಕು. ಇಲ್ಲ ಅಪ್ಪ, ನನ್ ಸತ್ರು ಅಂತ ಕೆಲಸ ಮಾಡಲ್ಲ. ನನ್ ಗುಣನ ಇಷ್ಟಪಟ್ಟಿದ್ದೀನೇ ನನ್ ಗಂಡ ಅಂತ ಡಿಸೈಡ್ ಮಾಡಿದೀನಿ. ಗಂಡನ? ಅಯ್ಯೋ, ನಾಚಿಕೆ ಆಗಲ್ವಾ ನಿನಗೆ? ಹೇ, ನಾನು ಹೇಳಿದ ಮಾತು ನೀನು ಕೇಳ್ತೀಯೋ ಇಲ್ವೋ ಕೇಳಲ್ವಾ? ಈಗ ನಾನೇನ್ ಮಾಡ್ತೀನಿ ನೋಡು. ಹಲೋ, ಎಲ್ಲರೂ ಇದ್ದೀರಾ? ಅಣ್ಣ, ಇಲ್ಲ ಏರಿಯಾದಲ್ಲಿ. ನೀವೆಲ್ಲಿದ್ರು ಇನ್ನು 5 ನಿಮಿಷದಲ್ಲಿ ನನ್ನ ಮನೇಲಿ ಇರಬೇಕು. ಸರಿ ಅಣ್ಣ. ಏನಣ್ಣ ಕರ್ದಿದ್ದು? ಏಯ್, ಹೋದ ವಾರ ನಮ್ಮ ಮನೆಗೆ ಒಬ್ಬ ಲೋಫರ್ ಬಂದಿದ್ದ, ಅವ್ನ ಎಲ್ಲಿದ್ರು ಅವನ ಮುಗಿಸಿ. ಅವನ ಫೋಟೋ? ನನ್ನ ಮನೆ CCTV ಚೆಕ್ ಮಾಡಿ. ಸರಿ ಅಣ್ಣ. ಅಪ್ಪ, ಒಂದ್ ನಿಮಿಷ ಅಪ್ಪ. ಹಾ.
ಮನುಷ್ಯರನ್ನು ಆಳುವವರು ಇದ್ದಾರೆ, ಮನಸ್ಸುಗಳನ್ನು ಆಳುವವರು ಯಾರು? ಬದುಕಿನುದ್ದಕ್ಕೂ ನನ್ನ ಮನಸ್ಸನ್ನ ಆಳುವವನು ನೀನಾಗಿರಬೇಕೆಂದು ದೃಢ ಸಂಕಲ್ಪ ಮಾಡಿದ್ದೆ. ಆದರೆ ವಿಧಿಯ ಆಟಕ್ಕೆ ಗೆದ್ದವರಿಗಿಂತ ಸೋತವರೇ ಹೆಚ್ಚು. ಸದ್ಗುಣ ಸಂಪನ್ನನಾದ ನಿನ್ನನ್ನು ನನ್ನ ಮನದೊಡೆಯ ಮಾಡಿಕೊಳ್ಳುವ ಕನಸು ಮಿತಿ ಮೀರಿದಂತಿದೆ. ನೀ ಹರಸಿದ ಪ್ರೀತಿಯ ಮಳೆಯಲ್ಲಿ ಮಿಂದು ಪುಳಕವಾಗುವ ಬದಲು ಅಶಾಂತಿಯ ಶೀತವಾಗಿದೆ. 100 ಜನ್ಮಕ್ಕೂ 7-7 ಜನ್ಮಕ್ಕೂ ಪ್ರೀತಿದಾರೆ ಹರಿಸುವ ಕ್ಷುಲ್ಲಕ ಮಾತಿನ ಪ್ರೇಮಿಯ ನಡುವೆ ಆ 700 ಜನ್ಮಕ್ಕೂ ಸಾಕಾಗುವಷ್ಟು ಪ್ರೀತಿಯನ್ನು ದಾರೆ ಎಳೆದಿದ್ದೆ. ನಿನ್ನೊಲವ ಒತ್ತಡಕ್ಕೆ ಶರಣಾದೆನು, ಆದರೆ ನನ್ನ ತಂದೆಯ ಮಾತು ಮೀರಲು ಸೋತೆನು. ಪ್ರೀತಿಯಲ್ಲಿ ಜಯಿಸಿದರೆ ಜಗತ್ತು ಧಿಕ್ಕರಿಸುತ್ತೆ, ಸೋತವರಿಗೆ ಬದುಕು ಕನಿಕರಿಸುತ್ತೆ. ಬದುಕಿನ ಕನಿಕರಕ್ಕೆ ಒಳಗಾಗಿ ಪ್ರತ್ಯೇಕ ಒಳ್ಳೆ ಜೀವನವನ್ನು ಕಟ್ಟಿಕೊಳ್ಳೋಣ. ಹುಡುಗಿಯರು ಮೋಸಗಾರರು ಎಂಬ ಮಾತು ಅಜೇಯವಾಗಲಿ. ಮರಳು ಮಾಡುವ ಮುದ್ದು ಪ್ರೇಮಿಗಿಂತ ಕರಳು ಕತ್ತರಿಸಿಕೊಂಡು ಬದುಕು ನೀಡಿದ ತಂದೆ ತಾಯಿ ಮುಖ್ಯ. ಆದರೆ ನಿನ್ನ ನೆನಪಲ್ಲೇ ಬದುಕು ಸವೆಸುವೆನು ನಿತ್ಯ. ಅಮರವಾದೆವು ನಾವು ಪ್ರೀತಿಯಲ್ಲಿ ಸೋತಂತೆ, ಬದುಕಲಿ ಇದ್ದು ಸತ್ತಂತೆ. ಇಂತಿ ನಿನ್ನ ಪ್ರೀತಿಯ ಪ್ರಕೃತಿ. Mm-hmm.